ಪ್ರೀತಿ ಕಣೆ ಆಕ್ಷೇಪಣೆ ಇಲ್ಲ ಆಕ್ಷೇಪಣೆ ಇಲ್ಲ ಈ ನಮ್ಮ ಅನುರಾಗದಿ ಒಂದು ಅಪರೂಪದ ಗಾನ ಇದು ಆಕಳವಿಲ್ಲ ಚಾರವಿಲ್ಲ ಅವಧಿಸೋ ಅಲಗಿಸೋ ಪ್ರೀತಿಯಲ್ಲಿ ಅದಕ್ಕೆ ಕಂಡುದೆ ಅದಕ್ಕೆ ಕಂಡುದೆ ಈ ನಮ್ಮ ಅನುರಾಗದಿ ಒಂದು ಅಪರೂಪದ ನಮ್ಮ ಅನುಗಾಲದ ಇಲ್ಲವವಾದವು ಈ ನಮ್ಮ ಅನುರಾಗದಿ ಸರಿ ರಚನಾ, ಹಾ ನಾನಿನ್ನು ಲೈಬ್ರರಿಗೆ ಹೋಗಿ ಬೇಗ ಬಂದು ಬಿಡುತ್ತೇನೆ. ಸರಿ, ಬೇಗ ಬಂದ್ಬಿಡಿ. ಲೆಕ್ಕಿಲ್ಲ ರೌಡಿ ತಮ್ಮಲ್ಲಿ ಯಾರ್ಯಾಗೂ ಆಗಲ್ಲ ರಕ್ತ ನೋಡ್ದೆ ನಾವು ನಿದ್ದೆ ಮಾಡಲ್ಲ ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ ಲಾ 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 ಪಂಚಬಾಣಗಳ ಪುಷ್ಪವೃಷ್ಟಿ. ತಲೆ ದೂಗುತ್ತಿದೆ ಕಂಡ ಆ ಸರಸಿ ಜೋದ್ಭವನ ಸುಂದರ ಸೃಷ್ಟಿ. ಎಷ್ಟು ಯತ್ನಿಸಿದರೂ ಮನ ಎಂಬ ಮಾರ್ಕಟ ಹಾಕುತ್ತಿದೆ. ಈ ರಚನೆಯ ಮೇಲೆ ನನ್ನ ಕಾಮ ದೃಷ್ಟಿ. ಓ ರಚನಾ, ನನ್ನ ಸೋದರ ಸೊಸೆಯೇ, ಏಕೆ ಹೀಗೆ ನೋಡುತ್ತಿದ್ದೀಯ? ನನ್ನನ್ನು ನೋಡಿ ನಿನಗೆ ಆಶ್ಚರ್ಯವಾಯಿತೆ? ಆಗಬೇಕಾದದ್ದೇ, ಏಕೆಂದರೆ ನನಗೂ ನಿನಗೂ ಬಹುದಿನಗಳ ಬೇಟೆ. ಬಾಯಿ ಮುಚ್ಚೋ ದುರಾತ್ಮ! ನಾನು ತಂದೆ ತಾಯಿನ ಕೊಲೆ ಮಾಡಿದ ಕೊಲೆಪಾತಕ ನೀನು. ನಮ್ಮನ್ನು ತಪ್ಪಲಿಯಲಾಗಿ ಮಾಡಿದಲ್ಲದಿ ಮತ್ತೆ ನನ್ನ ಜೊತೆ ಮಾತನಾಡಲು ಬಂದಿದ್ದೆಯಲ್ಲ, ನಾಚಿಕೆ ಆಗುದಿಲ್ವಾ ನಿನ್ ಜನ್ಮಕ್ಕೆ? ಓಹೋ ಕಾಂತ, ರಚನಾ ಅದೆಲ್ಲ ಹಳೇ ಸುದ್ದಿ. ನೋಡು, ಅದು ನಾನು ನಿನ್ನ ತಾಯಿಯ ತಮ್ಮ. ನನ್ನ ನಿನ್ನ ಜೋಡಿ ಸರಿಯಾಗಿದೆ. ಆ ಪಿಕಾರಿ ರಚಿತನ ಹತ್ರ ಏನಿದೆ ಅಂತ ಅವನನ್ನು ಮೆಚ್ಚಿಕೊಂಡೀಯ? ಬಾ ರಚನಾ, ಬಾ. ನನ್ನ ಕಾಮದಾಸವನ್ನು ಈಡೇರಿಸುವ.
ಪಾಪಿ, ಬಾಯಿಗೆ ಬಂದಕ್ಕೆ ಬಗಳು ಬಿಡುವೋ. ನನ್ನ ನಿಮ್ಮ ಸಂಬಂಧ ಯಾವತ್ತೂ ಕಡಿದು ಹೋಗಿದೆ. ಮರ್ಯಾದೆಯಿಂದ ನನಗೆ ಹೆಚ್ಚಿಗೆ ಮಾತನಾಡದೆ, ನನ್ನ ವಿಷಯದಲ್ಲಿ ತಲೆ ಹಾಕದೆ ಸುಮ್ಮನೆ ಜಾಗ ಖಾಲಿ ಮಾಡಿಲಿಂದ. ಅಷ್ಟು ಸುಲಭವಾಗಿ ನಾನು ಇಲ್ಲಿಂದ ಹೊರಟು ಹೋಗಲು ಸಾಧ್ಯವೇ ಇಲ್ಲ. ನೀನು ಆ ದರಿದ್ರನನ್ನೇ ಮದುವೆಯಾಗು. ಆದರೆ ಒಂದು ಸಲ ನನ್ನ ಮಂಚದ ರಾಣಿಯಾಗಿ ನನ್ನನ್ನು ರತೆ ಸುಖದಲ್ಲಿ ತೇಲಿಸು. ನನ್ನ ಮಾತನ್ನು ನೀನು ಒಪ್ಪದೆ ಹೋದರೆ, ಒಪ್ಪದೆ ಹೋದ್ರೆ ಏನೋ ಮಾಡ್ತೀಯಾ? ಅದನ್ನು ಪರದೆ ಮೇಲೆ ನೋಡುವಂತೆ. ನೋಡು, ನಾನು ಯಾರನ್ನು ಮದುವೆ ಮಾಡಿಕೊಳ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು. ನನ್ನನ್ನು ಯಾರಿಗೆ ಕೊಟ್ಟು ಮದುವೆ ಮಾಡ್ಬೇಕಂತ ನನ್ನ ಅಣ್ಣನಿಗೂ ಚೆನ್ನಾಗಿ ಗೊತ್ತು. ನಿನ್ನಂತವ್ರಿಗೆ ಬೀದಿಯಲ್ಲಿ ವೀಶಿರ್ತಾರೆ. ಪ್ರಯತ್ನ ಪಡು. ಎಲೇ ರಚನಾ, ನನಗೆ ಬೇಕಾಗಿರುವುದು ಬೀದಿ ಸೂಳಿಯರಲ್ಲ, ನನ್ನ ಸೋದರ ಸೊಸೆಯಾದ ನೀನು ಎಂದಿದ್ದರೂ ನನಗೆ ಮೀಸಲು. ಬಾ ರಚನಾ, ಬಾ, ಬಂದು ಬಿಗಿದಪ್ಪಿ ನನ್ನ ಬಾ. ನೋಡು, ನಿನ್ನ ಆಸೆ ತೀರಿಸುವುದಕ್ಕೆ ನಾನಿನ್ನು ಬೀದಿ ಬಸವಿ ಅಲ್ಲ. ಈ ನನ್ನ ಪವಿತ್ರವಾದ ಶೀಲ ನಿನಗೆ ಸಿಗ್ಬೇಕಾದ್ರೆ ಅದು ಅಸಾಧ್ಯವಾದ ಮಾತು. ಅಸಾಧ್ಯ ಎಂಬ ಪದವೇ ನನ್ನ ಶಬ್ದಕೋಶದಲ್ಲಿವಿಲ್ಲ. ಸುಮ್ಮನೆ ಹಠ ಮಾಡದೆ ಆರಿಸಿ ಬಂದ ಅದೃಷ್ಟವನ್ನು ತಿರಸ್ಕರಿಸಬೇಡ. ನಿನ್ನಂತ ಏಕೋಸ್ಥಿತ ಹೆಣ್ಣಿನ ಬಾಯಿಗೆ ಹೆದರುವೆನಾ ನಾನು? ನೋಡು, ಒಳ್ಳೆಯ ಮಾತಿನಿಂದ ಒಲಿದ ಬಂದರೆ ಸರಿ, ಇಲ್ಲವಾದರೆ ನನ್ನನ್ನು ಬಲತ್ಕರಿಸಿ ನನ್ನ ಕಾಮದಾಸೆ ಈಡೇರಿಸಿಕೊಳ್ಳುವೆ. ಏನೋ ಕಾಮದ ಪಶುವೆ, ಈ ರೀತಿ ಮಾತನಾಡೋದಕ್ಕೆ ನಾಚಿಕೆ ಆಗುತ್ತಿಲ್ವ ನಿನ್ ಜನ್ಮಕ್ಕೆ? ಪರಸ್ತ್ರೀಯನ ಅಕ್ಕ ತಂಗಿ ಅಂತ ತಿಳಿದುಕೊಳ್ಳದೆ ಎಲ್ಲರನ್ನು ಒಂದೇ ದೃಷ್ಟಿಯಲ್ಲಿ ನೋಡಿದೆಯಲ್ಲ, ಹಾಗಿದ್ರೆ ನಿನ್ನ ತಾಯಿಯನ್ನು ಕೂಡ ನೀನು ಬಿಟ್ಟಿಲ್ಲ ಅಂತ ಕಾಣಿಸುತ್ತೆ. ಬಾಯಿಗೆ ಬಂದಂತೆ ಬಗಳಬೇಡ. ಒಲವಿನಿಂದ ಒಪ್ಪಿ ಒಂದಾಗುವ ಎಂದು ತಿಳಿದರೆ ಸಿಕ್ಕಂತ ಮಾತನಾಡುತ್ತೀಯೇ ಹೊಲಸ ಹೆಣ್ಣೆ. ಇನ್ನು ತಡ ಮಾಡುವುದರಲ್ಲಿ ಅರ್ಥವಿಲ್ಲ. ನಿನಗೆ ಬಲತ್ಕಾರವೇ ಸರಿ. ನೋಡು, ನನ್ನಿಂದ ನಿನಗೆ ಸುಖ ಸಿಗುವುದಂದ್ರೆ ಅದು ನಿನ್ನ ಹಣೆ ಬರಹದಲ್ಲೂ ಇಲ್ಲ. ಒಳ್ಳೆ ಮಾತಿನಿಂದ ಅಲ್ಲಿಂದ ಹೊರಟೋದ್ರಿ ಸರಿ, ಇಲ್ಲದಿದ್ರೆ ಚಪ್ಪಲಿ ಪೂಜೆ ಮಾಡಬೇಕಾದಿತ್ತು. ಎಚ್ಚರ. ಮುಚ್ಚು ಬಾಯಿ ಚಾಂಡಾಲನಿಯೇ, ಇಷ್ಟೊತ್ತು ಬರೇ ಬಾಯಿ ಮಾತಿನಿಂದ ಮಾತನಾಡಿಸಿದ್ದಕ್ಕೆ ಮಿತಿ ಮೀರಿ ಮಾತನಾಡುತ್ತಿದ್ದೀಯ. ಇನ್ನು ತಡ ಮಾಡುವುದರಲ್ಲಿ ಅರ್ಥವಿಲ್ಲ. ನಿನ್ನನ್ನು ಬೆತ್ತಲೆ ಮಾಡು ಬಲಾತ್ಕಾರ ಮಾಡುವುದೇ ಈ ನಿಶಾಂತನ ಗುಣ. ಹೋಗು ರಚನಾ, ಹೋಗು. ಇದು ನಿಶಾಂತನ ಭದ್ರಕೋಟೆ.
ನಾವು ವಿದ್ಯಾರ್ಥಿ ಜೀವನವನ್ನು ಮುಗಿಸಿ ವಾಸ್ತವಿಕ ಪ್ರಪಂಚಕ್ಕೆ ಕಾಲಿಡುತ್ತಿದ್ದೇವೆ. ಇನ್ನು ಮುಂದೆ ನಮ್ಮ ವೃತ್ತಿ ಜೀವನವನ್ನು ಆರಿಸಿಕೊಂಡು ಹೊರಡಬೇಕು. ನಿನ್ನ ವೃತ್ತಿಯನ್ನು ನೀನು, ನನ್ನ ವೃತ್ತಿಯನ್ನು ನಾನು. ಕಾಯ ವಾಚ ಮನಸ್ಸ ಪರಿಶುದ್ಧವಾಗಿ ನಿರ್ವಹಿಸಬೇಕು ಕಣೋ. ಹೌದು ರಾಕೇಶ್, ಈ ಕನ್ನಡಮ್ಮನ ಮಡಿಲಲ್ಲಿ ಹುಟ್ಟಿದ ನಾವು ಈ ಕನ್ನಡ ನಾಯಿಯೆಲ್ಲ ಋಣವನ್ನು ತೀರಿಸಬೇಕು. ನಾವಿಬ್ಬರು ನಮ್ಮ ನಮ್ಮ ವೃತ್ತಿಯಲ್ಲಿ ಸೇವೆ ಸಲ್ಲಿಸೋಣ ಕಣೋ. ನೋಡು ರಾಕೇಶ್, ನನ್ನದೊಂದು ರೀತಿ ಕ್ರಾಂತಿಕಾರಿ ಮನೋಭಾವನೆ. ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋದೇ ನನ್ನ ಉದ್ದೇಶ. ಆಯ್ತು, ನಿನ್ನ ಆಸೆ ಪೂರೈಸಲಿ. ಆ ಶಕ್ತಿಯನ್ನು ನಿನಗೆ ಆ ಭಗವಂತ ಕೊಡಲಿ ಅಂತ ಆ ದೇವರಲ್ಲಿ ಕೇಳಿಕೊಳ್ಳುವೆ. ನೋಡು ರಾಹುಲ್, ನೀನು ಏನು ಬೇಕಾದರೂ ಸಾಧಿಸು, ಆದರೆ ಅಂಥ ಸಮಯದಲ್ಲಿ ನಿನ್ನ ಗೆಳೆಯನನ್ನು ಮರೆಯಬೇಡ. ಎಂತ ಮಾತಾಡ್ತಾ ಇದ್ದು? ಈ ಪ್ರಪಂಚದಲ್ಲಿ ಸ್ನೇಹ ಅನ್ನೋದಕ್ಕೆ ಬೆಲೆ ಕಟ್ಟಬೇಕಾಗುತ್ತೇನು? ನಿನ್ನ ಸ್ನೇಹ ಅಮರ ಕಣೋ, ಅಮರ. ಅಷ್ಟು ಸಾಕು ಕಣೋ. ಜೀವನದಲ್ಲಿ ನಾವು ಎಂಥ ಸ್ಥಾನಕ್ಕೇರಿದರು ಈ ಸ್ನೇಹ ಅನ್ನೋದು ಹೀಗೆ ಇರಬೇಕು. ಹೌದು ಕಣೋ, ಒಂದು ಮಾತು ಮಾತ್ರ ಜ್ಞಾಪಕ ಇಟ್ಟುಕೋ. ಈ ರಾಹುಲ್ ನಿನ್ನ ಸ್ನೇಹಕ್ಕೋಸ್ಕರ ಅದನ್ನು ಉಳಿಸಿಕೊಳ್ಳುವುದಕ್ಕಾಗಿ ತನ್ನ ಪ್ರಾಣ ಬೇಕಾದ್ರೂ ಕೊಡುತ್ತಾನೆ ಅನ್ನೋದು ಮರೆಯಬೇಡ. ಅಂತ ಮಾತು ಯಾಕೆ ಆಡ್ತೀಯ? ನೋಡು, ನಿನ್ನ ಸ್ನೇಹ ಆಕಾಶ ಭೂಮಿ ಇದ್ದ ಹಾಗೆ ನಿರಂತರವಾಗಿ ಇರಬೇಕು ಅಂತ ಅಷ್ಟೇ ಹೇಳಿದೆ. ಆದರೆ ನಾನು ನೀನು ಎಷ್ಟೇ ದೂರದಲ್ಲಿದ್ರು ನಿನಗಾಗಿ ಸ್ನೇಹಿತನ ಹೃದಯ ಮಿಡಿಯುತ್ತಾ ಇರುತ್ತದೆ. ನಾನು ಅಷ್ಟೇ ಕಣೋ. ನಾನು ನೀನು ಎರಡು ದೇಹ, ಒಂದು ಉಸಿರ ಅಂತ ಭಾವಿಸೋಣ. ನೋಡು ರಾಕೇಶ್, ಈ ಕನ್ನಡಮ್ಮನ ಮಡಿಲ ಮಕ್ಕಳಾಗಿ ಇರೋಣ, ಮಕ್ಕಳಾಗಿ ಮಡಿಯೋಣ. ರಾಹುಲ್, ಕನ್ನಡ ನಾಡಿನ ಮಣ್ಣಿನಲ್ಲಿ ಹುಟ್ಟಿದ ನಾವೇ ಪುಣ್ಯವಂತರು. ನಮ್ಮ ಕನ್ನಡ ಎಂಬ ಪದದಲ್ಲಿ ಅಂತ ಮೋಡಿ ಇದೆ. ನಮ್ಮ ಕನ್ನಡ ಭಾಷೆ ಮಾತನಾಡಲು ಮಧುರ. ನಮ್ಮ ಕನ್ನಡ ತಾಯಿ ಆಶೀರ್ವಾದ ಪಡೆದ ನಾವೇ ಧನ್ಯರು. ಹೌದು ರಾಕೇಶ್, ಈ ಕನ್ನಡ ನೆಲದ ಋಣ ಇನ್ನು ತೀರಿಸಬೇಕು. ನಮ್ಮ ರಾಜ್ಯದಲ್ಲಿ ಎಂತೆಂಥವ್ರು ಇರ್ತಾರೆ ಗೊತ್ತಾ? ನಮ್ಮ ಕರ್ನಾಟಕದ ಬೇಲೂರು, ಹಳೆಬೀಡು, ಹಂಪೆ, ನಮ್ಮ ಐತಿಹಾಸಿಕ ಪ್ರಸಿದ್ಧವಾದ ಚಿತ್ರದುರ್ಗದ 7 ಸುತ್ತಿನ ಕಲ್ಲಿನ ಕೋಟೆ, ಇದೆಲ್ಲವನ್ನು ವರ್ಣಿಸಲು ಸಮಯವೇ ಸಾಲದು ರಾಹುಲ್. ಹೌದು ರಾಕೇಶ್, ಇಲ್ಲಿಯ ಸೌಂದರ್ಯ ಮನಮೋಹಕವಾದ ಬೇಲೂರು, ಹಳೆಬೀಡಿನ ಶಿಲ್ಪಕಲೆಗಳಂತೂ ಜಗತ್ ಪ್ರಸಿದ್ಧವಾಗಿವೆ. ಹಾಗೆ ನಮ್ಮ ಮದಕರಿಯ ನಾಯಕರ ಆಳಿದ ಕಲ್ಲಿನ ಕೋಟೆ ಇತಿಹಾಸವು ಅಜರಾಮರ ಅಲ್ಲವಾ? ನಮ್ಮ ಮೈಸೂರು ರಾಜ್ಯವನ್ನು ಆಯ್ದ ಅರಸರು, ಅರಮನೆ, ಚಾಮುಂಡಿ ಬೆಟ್ಟದಲ್ಲಿರುವ ಚಾಮುಂಡೇಶ್ವರಿ ದೇವಿಯ ಮಹಿಮೆ ಅಪಾರ. ರಾಕೇಶ್, ಈಗಲೂ ನಮ್ಮ ಮೈಸೂರಿನಲ್ಲಿ ದಸರಾ ಉತ್ಸವವನ್ನು ಎಷ್ಟು ಅದ್ದೂರಿಯಿಂದಾಗಿ ಆಚರಿಸುತ್ತಾರೆ ಎಂದರೆ ವಿದೇಶದಿಂದಲೂ ವಿದೇಶಿಯರು ಆ ವೈಭವವನ್ನು, ಮೈಸೂರಿನ ಜಂಬೂ ಸವಾರಿಯನ್ನು, ಆ ಆಡಂಬರದ ಮೆರವಣಿಗೆಯನ್ನು ನೋಡಲು ಹಿಂಡು ಹಿಂಡಾಗಿ ಬರುತ್ತಾರೆ ಅಲ್ವಾ? ರಾಹುಲ್, ನಾವು ಮಾತನಾಡುತ್ತಾ ಸಮಯ ಓದಿದೆ ಗೊತ್ತಾಗಲಿಲ್ಲ. ನಮ್ಮ ಈ ಕನ್ನಡ ಇತಿಹಾಸವೇ ಅಂತದ್ದು, ನಮ್ಮನ್ನು ನಾವೇ ಮರೆಯುವಂತಾಗಿದೆ ರಾಹುಲ್. ಹೌದು ರಾಕೇಶ್, ನಮ್ಮ ಕನ್ನಡ ಗಂಧದ ಸುವಾಸನೆಯೇ ಅಂತದ್ದು. ಸರಿ, ಮತ್ತೆ ಭೇಟಿಯಾಗೋಣ. ಆಯ್ತು ರಾಹುಲ್, ನಾನಿನ್ನು ಬರ್ತೀನಿ. ಬಾಯ್ ರಾಕೇಶ್, ಹೋಗಿ ಬಾ. ಹಲೋ, ನನ್ನ ಕೆಲಸ ಪಾರ್ ಮಾಡೋ ಯಪ್ಪ ಪರಮೇಶ್ವರ. 2 ಕಾಯಿ ವರ್ಷತೇನೆ ನಿನಗ ಹಾರ ಹಾರ. ಮೊದಲ ನಾವು ಡಾಳ ಹುಡುಗೋರ, ನೀ ಕೈ ಬಿಟ್ರೆ ಹೋಗುತ್ತೆ ಬಲು ದೂರ. ನನ್ನ ಕೆಲಸ ಪಾರ್ ಮಾಡೋ ಯಪ್ಪ ಪರಮೇಶ್ವರ. 2 ಕಾಯಿ ವರ್ಷತೇನೆ ನಿನಗ ಹಾರ ಹಾರ. ನನ್ನ ಗೆಳತಿ ನನ್ನ ನೋಡಿ ನೀನಗತಿ. ಓಣಿ ಹಿಡಿದು ನಾ ಬರುವಾಗ ಹಳ್ಳವಗಿದ್ದು ನಿಂತ ಕಿಡಿಕಾಗ, ಅತಿ ಹಿಡಿದು ನಾ ಬರುವಾಗ ಹಳ್ಳವಗಿದ್ದು ನಿಂತ ಕಿಡಿಕಾಗ. ಮನ ಸಾತು ನಿನ್ನ ಮೇಲ, ನನ್ನ ಗೆಳತಿ ನನ್ನ ನೋಡಿ ನೀನಗತಿ. ನನ್ನ ಗೆಳತಿ
ನನ್ನ ನೋಡಿ ನೀನಗತಿ ಅಯ್ಯಯ್ಯೋ ಲೇ ಬಿಗ್ನಾಸಿ ಬೇಬರ್ಸಿ ಸನ್ಯಾಸಿ ಯಾವಲ್ಲ ನೀನು ಅಲ್ಲ ನಮ್ಮಂತ ಹರಿದ ಹೆಣ್ಣು ಮಕ್ಕಳು ಬರ್ತಾರ ಒಂದು ಖಬರ್ ಇಲ್ದ ಈ ನಡು ದಾರ್ಯಾಗ ಆಲ್ಗಮ್ ನಿಂತ ಬಿಟ್ಟಲ್ಲ ಬಿಗ್ನಾಸಿ ಯಾರು ನೀನು ಕಣ್ ಕಾಣುದಿಲ್ಲ ನನ್ನ ಗಂಡ ಇಲ್ಲ ಜಿಂಕೆ ಬೇರೆ ನಕ್ಕೊಂತ ಜಿಕ್ಕೊಂತ ಓಡಾಡ್ಕೊಂತ ಅಂತೀಯಲ್ಲ ಸ್ವಲ್ಪ ಬಿದ್ಕೊಂಡು ಹೋಗ್ಬಾರ್ದನ ಏ ಏನದು ಬಿದ್ಕೊಂಡು ಹೋಗೋದು ಅಯ್ಯ ಅಲ್ಲೇ ಅದಾವಲ್ಲೇ ಅದ ನಿನ್ನ ಜಿಂಕಿ ಕಣ್ಣ ನಾನ್ ನಿಂತಿರೋದು ನಡು ರೋಡ್ನ್ಯಾಗ ಹಾ. ಮನೆಯಾಗಲ್ಲ ನನ್ ಜಿಲೇಬಿ ಏ ಸೂರ ನಮ್ಮನೆಗ್ ನೀ ಯಾಕೆ ಬರ್ತಿಲ್ಲ ಬಂದ ನೋಡು ಒಂದು ಕೈ ಹೊಳಸ್ಕಿತ್ ಕಳಿಸ್ತೀನಿ ಅಂತ ಅಲ್ಲಿ ಈ ನಮ್ಮನ್ ನಿಂತು ಮಾತಾಡಕತ್ತಿಲ್ಲ ಈ ನಮ್ಮನ್ ನಿಂತು ಹೊಡ್ಕೊಂತ ಹೊಂತಿಪ್ಪ ಅಂದ್ರೆ ಲಕ ಹೊಡ ಸತ್ತು ಹೋದಿ ಬಾಳ ಸೋಕಿ ಲಕ್ಕೋ ಅಲ್ಲಲೇ ಲಕ್ ಹೊಡಿತಾನ ಏ ತಯ್ಯ ನಿನ್ನ ಅಂದಾಳೆ ಗಂಡ ಮತ್ತ ಎತ್ತ ಅಂದಿದ್ರ ಆಗಲೇ ಎತ್ತಿ ಬಿಡ್ತಿದ್ನಲ್ಲ ಏ ಏನದು ಎತ್ತೋದು ಬಿಡೋದು ಅದು ಈ ಕೆಂಪಿ ಹತ್ರ ಇಟ್ಕೋಬೇಡ ಹೇಳ್ತೀನಿ ಅಷ್ಟೇ ಈಗ ಕಿತ್ತ ಕೈಯಾಗ ಕೊಡ್ತೀನಿ ಏನ್ಲೇ ಅದು ಆ ಬೀದಿ ಲೈಟ್ ಅಂತ ಇರೋ ನೀನ್ ಎರಡು ಕಣ್ಣ ಗೊತ್ತಲೇನಿ ಸಾಮಾನ್ಯವಾದ ಅನ್ನಲ್ಲ ಅಂತ ಒಣಕಿ ಒಬ್ಬ ಅಂತ ನನಗೂ ಗೊತ್ತಾ ಹೌದ್ ನೋಡ್ಲಿ ನಾನು ಚಿತ್ರದುರ್ಗದ ಒನಕಿ ಒಬ್ಬವನ ಕರೆ ಈಗ ಅದು ಹೋಗ್ಲಿ ಬಿಡು ಇಷ್ಟೆಲ್ಲ ಮಾತಾಡಕತ್ತಿಲ್ಲ ಅಂದ್ರೆ ಈ ಊರಿಗೆ ಹೊಸ ಬಂದು ಕಾಣತ್ತ ನನ್ನ ವಿಷಯ ಏನೋ ಇವಂಗ್ ಗೊತ್ತಿಲ್ಲ ಏ ಹೋಗ್ಲಿ ಬಿಡು ನೀನ್ ಊರ್ ಯಾವ್ರ ನಿನ್ ಹೆಸರೇನು ನಾನು ಹಾ. ಊರ ಸಾವುಕಾರ ಶಿಜಾ ಅಂತ ಪದನಲ್ಲ ಅವ್ರ ಬಲಗೈ ಬಂಟ ನನ್ನ ಹೆಸರು ಗುಂಡ ಅಂತ ಈಗ ಅವ್ರ ಹತ್ರ ಕೆಲಸ ಮಾಡಕತ್ತಾನ ಓಹೋ ಆ ಮನೆ ಹಾಳ ಕೈ ಚಮಚ ನೀನ ಲೇ ನೋಡ್ ದೋಸ್ತ ಆ ಸುಸಂತಂಬದ ಸಾವಿರ ಇಸ್ಕೊಂಡ ನನ್ನ ಹತ್ರ ಯಾವಾರ ಬೆಳ್ಸಕ ಬಂದಪ್ಪ ಅಂದ್ರ ನೀನು ನೋಡಿಲ್ಲ ಮತ್ತ ಏನು ಹಾಕಿಲ್ಲ ಟರ್ರ ಅಂತ ಹರ್ದ ಕೈಯಾಗ ಕೊಡ್ತೀನಿ ಬಾಳ ಹುಷಾರ್ದಿಂದ ವಿಚಾರ ಮಾಡು ಅಯ್ಯೋ ನಾನು ಸುಂದ್ರಿ ಕೋಪ ಮಾಡ್ಕೋಬೇಡ ಹಾ? ಚಾಂಡಿ ಚಾಮುಂಡಿ ಆಗಬೇಡ ಸುಂದರವಾಗಿರೋ ನಿನ್ನ ಮುಖಾನ ಕೆಡಿಸ್ಕೋಬೇಡ್ಲಿ ಕಬ್ಬಿಸ್ಕೋಬೇಡ ಏ ನನ್ನ ಮುಖ ಸುಂದರವಾಗಿ ಇರ್ತೈತಿ ನಾ ಕೆಡ್ಸ್ಕೋತೀನಿ ಅದನ್ನ ತಗೊಂಡ್ ನಿನಗೇನ್ ಆಗ್ಬೇಕಲ್ಲ ಲೇ ಒಡಕ್ ನೋಡ್ತೀವನ ದಾರಿ ಬೇಡ ನಾನು ಹೋಗ್ತೀನಿ ಬ್ಯಾಡ್ಲೇ ಬೇಡ ಹಾ ಬ್ಯಾಡ್ಲೇ ಬೇಡ ಇನ್ನೇ ಹಂಗ ಮಾಡ್ಬೇಡ ಸರಿ ನೀ ನಡಿ ನಾ ಬರ್ತಾನ ರಾತ್ರಿಗೆ ಏ ರಾತ್ರಿ ಎದಕ್ ಬರ್ತಿಲ್ಲ ನೀನು ಎಲ್ಲಿಗೆ ಬರ್ತಿ ರಾತ್ರಿ ನೀನು ಕಳಿಸ್ಲೇ ಕಣಿ ಇಲ್ಲ ಅಂದ್ರೆ ನೀನ ಬಂದ್ಬಿಡಲ್ಲ ರಾತ್ರಿಗೆ ಅಯ್ಯ ಬರ್ತಾನ ಬಾರೋ ನನ್ನ ರಾಜಿಕೊಬ್ಬರ ಲೇ ನನ್ನ ಕನಸಿನ್ಯಾಗ ನೀನು ಬರೋ ಮೊಸಡೆ ಇದು ಎಂದರ ಮೊಸಡಿ ಕನ್ನಡಿಯಾಗ ನೋಡ್ಕೊಂಡಿಲ್ಲ ರಾತ್ರಿ ಬರ್ತಾನಂತ ರಾತ್ರಿ ಬಾಲ ಹೇಳ್ತೇನೆ ರಾತ್ರಿ ಹೋಗ್ಲಿ ನಾನು ಕಳಿಸ್ನಾಗಾದ್ರು ಬಾರ ಕೆಂಪಿ ಅಯ್ಯೋ ಎಷ್ಟು ಹಸಿ ಪಡಾಕತ್ತಲ್ಲ ಹುಡುಗ ಆಯ್ತು ಕನಸಿನ ಏನ್ ಬೇಡ ಇಲ್ಲೇ ನಿಜವಾಗ್ಲೂ ಮಾಡಿಬಿಡೋಣ ತಗೋರ ಹಾಡನ ಮತ್ತೆ ಹಾಡಿಯೋ